ಇವತ್ತು ನಾವು ತೊಗೊಂಡಿರೋದು 80 ಯೂನಿಟ್ಟು 5,60,000 80 ಯೂನಿಟ್ ತೊಗೊಂಡಿದ್ದೀವಿ. 28 ಯೂನಿಟ್ಟು ಶೆಲ್ಫಲ್ಲಿ ಯಾವ್ದ್ಯಾವ್ದಿತ್ತು, ಸಪ್ಲೈ ಯಾವ್ದ್ಯಾವ್ದಿತ್ತು, 28 ಯೂನಿಟ್ನ 7 ಲಕ್ಷ ರೂಪಾಯಿಂದ ಹಿಡಿದು 18 ಲಕ್ಷ ರೂಪಾಯಿ ಒಂದೇ ಒಂದು ಖರೀದಿ ಮಾಡಿರೋದು. ಅದು ಸ್ಪೆಸಿಫಿಕೇಶನ್ ಇರೋಂಥದ್ದು. ಅದನ್ನು ನೀವು ಬೇಕಾದ್ರೆ ಪೋರ್ಟಲ್ನಲ್ಲಿ ನೋಡಿ ಯಾವ ರೇಟಿಗಿದೆ ನಾವು ತೊಗೊಂಡಿರೋಂಥ ಸಪ್ಲೈ ತೊಗೊಂಡಿರೋಂಥ ವೆಂಟಿಲೇಟರ್ಸ್. ಜೆಮ್ ಪೋರ್ಟಲ್ನಲ್ಲಿ ನೋಡಿ ರೇಟ್ ಎಷ್ಟಕ್ಕಿದೆ ಅಂತ ನೋಡೋಂಥದ್ದಾಗಲಿ. ಟ್ರಾನ್ಸ್ಪೋರ್ಟ್ ವೆಂಟಿಲೇಟರ್ನ ಅಸಿಸ್ಟೆಡ್ ವೆಂಟಿಲೇಟರ್ನ ತೊಗೊಂಬಂದ್ಬಿಟ್ಟು ಇನ್ನೊಬ್ಬರು ಅಧ್ಯಕ್ಷರು, KPCC ಅಧ್ಯಕ್ಷರು 4 ಲಕ್ಷ ರೂಪಾಯಿ ತಮಿಳ್ನಾಡಲ್ಲಿ ಕೊಟ್ಬಿಟ್ಟಾರೆ. ತಮಿಳ್ನಾಡಲ್ಲಿ ಕೊಟ್ಬಿಟ್ಟಿದ್ದಾರೆ 4 ಲಕ್ಷ ರೂಪಾಯಿಗೆ ಅಂತ ಹೇಳ್ತಾರೆ. ಆಂಬ್ಯುಲೆನ್ಸ್ನಲ್ಲಿ ಹಾಕುವಂಥ ಒಂದು ವೆಂಟಿಲೇಟರ್ನ ಅಸಿಸ್ಟೆಡ್ ವೆಂಟಿಲೇಷನ್ನ ತೊಗೊಂಬಂದ್ಬಿಟ್ಟು ರೆಗ್ಯುಲರ್ ವೆಂಟಿಲೇಟರ್, ಆಟೋಮೆಟಿಕ್ ವೆಂಟಿಲೇಟರ್ ಥರ ಯಾವ ಫೀಚರ್ಸ್ ಇಲ್ಲದಂಥ ವೆಂಟಿಲೇಟರ್ಗೆ ಕಂಪೇರ್ ಮಾಡ್ತಾರಲ್ಲ, ಇವ್ರಿಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಇಷ್ಟು ವರ್ಷ ಆಡಳಿತ ನಡೆಸಿ ಯಾವ ಕಾಲದಲ್ಲಿ ಏನೇನು ಮಾಡಿದ್ದಾರೆ ಅವೆಲ್ಲ ಮತ್ತೆ ನಮ್ಮ ಸ್ನೇಹಿತರುಗಳು ತಿಳಿಸುವಂಥದ್ದು ಇರ್ತದೆ. ಆದರೆ ಇವತ್ತು ನೇರವಾಗಿ ನಮ್ಮ ಮೇಲೆ ಇವತ್ತು ಆಪಾದನೆ ಹಾಕಿರೋಂಥ ವಿಚಾರದಲ್ಲಿ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮಾಸ್ಕಿನ ವಿಚಾರಕ್ಕೆ ಬರೋದಾದರೆ ನಾವು ಇದುವರೆಗೂ 11,60,000 ಮಾಸ್ಕನ್ನು ಕೊಂಡ್ಕೊಂಡಿದ್ದೀವಿ. 147 ರೂಪಾಯಿಂದ 97 ರೂಪಾಯಿವರೆಗೂ ಕೊಂಡ್ಕೊಂಡಿದ್ದೀವಿ. ಇವತ್ತು 44 ರೂಪಾಯಿಗೆ ಕೊಂಡ್ಕೊಳ್ಳೋಕೆ ರೆಡಿ ಇದ್ದೀವಿ. ನಾವೇನು 147 ರೂಪಾಯಿಗೆ ಕೊಂಡ್ಕೊಂಡಿರೋಂಥದ್ದನ್ನ ಇವತ್ತು ಔಟ್ಸೈಡ್ ಮಾರ್ಕೆಟ್ನಲ್ಲಿ ನೀವು ಹೊರಗಡೆ ನೋಡ್ಕೊಳ್ಳಿ 200 ರೂಪಾಯಿಗಿದೆ.